ಸರ್ಕಾರಿ ಶಾಲೆಗಳಂದ್ರೆ ಮೂಗ್ಮುರಿಯರ ಹೆಚ್ಚು ಅದರಲ್ಲೂ ಇಲ್ಲೊಂದು ಶಾಲೆಯಲ್ಲಿ ಮಕ್ಕಳ ದಾಖಲಾತಿ ಹೆಚ್ಚಿಸಲಿಕ್ಕಂತನೇ ಮನೆ ಮನೆಗೆ ತೆರಳಿ ಮಕ್ಕಳಿಗೆ ಚಂದನ ವಾಹಿನಿಯಲ್ಲಿ ಬರುವಂತಹ ಪಾಠಗಳ ಬಗ್ಗೆ ಅರಿವು ಮೂಡಿಸಿದ್ದಾರೆ ಅಷ್ಟಕ್ಕೂ ಈ ಶಾಲೆ ಯಾವುದು ಅಂತೀರಾ ಈ ಸ್ಟೋರಿ ನೋಡ್ಕೊಂಡು ಬನ್ನಿ ಕೋವಿಡ್ ಮಹಾಮಾರಿಯಿಂದ ಸತತ ಎರಡು ವರ್ಷ ಇಡೀ ದೇಶ ಲಾಕ್ಡೌನ್ ಆಗಿತ್ತಾಯಿತು ಶಾಲೆಗಳು ನಡೆಯದೇ ಇದ್ದಾಗ ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದ ಮಕ್ಕಳು ಸಂಪೂರ್ಣವಾಗಿ ಕಲಿಕೆಯಿಂದ ಹೊರಗುಳಿಯುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು ಕೆಸರಟ್ಟಿ ಶಾಲೆಯ ಶಿಕ್ಷಕರು ಇಡೀ ರಾಜ್ಯದಲ್ಲಿ ಇದೇ ಮೊದಲ ಬಾರಿಗೆ ವಟಾರ ಶಾಲೆ ಆರಂಭಿಸಲು ಮುಂದಾಗಿದ್ದಾರೆ ಚಂದನ ಟಿವಿ ಒಳಗ ಕಾರ್ಯಕ್ರಮ ಸ್ಟಾರ್ಟ್ ಆಗೈತ್ರಿ ಮಕ್ಕಳಿಗೆ ಶಾಲೆಗೆ ಬರೋದಾರೆ ಇಲ್ಲಲ್ರಿ ಆ ಕಾರಣಕ್ಕಾಗಿ ನಾವು ಪ್ರತಿಯೊಬ್ಬ ಮಗು ಕೂಡ ಒಂದರಿಂದ ಹತ್ತನೇ ತರಗತಿ ಮಕ್ಕಳಿಗೂ ಕೂಡ ಇವತ್ತು ಚಂದನ ಟಿವಿ ಒಳಗೆ ಸಮಯಕ್ಕೆ ಸರಿಯಾಗಿ ಪಾಠಗಳು ನಡೀತಾವ್ರಿ ಅದಕ್ಕೆ ನೀವೆಲ್ಲ ಪಾಲಕರು ಸೇರಿಕೊಂಡು ಆ ಚಂದನ ಟಿವಿಯಲ್ಲಿ ಬರ್ತಕ್ಕಂಥ ಎಲ್ಲ ವಿಷಯಗಳನ್ನು ಮಕ್ಕಳಿಗೆ ನೋಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ಆ ಮಕ್ಕಳ ಒಂದು ಗುಣಾತ್ಮಕ ಶಿಕ್ಷಣಕ್ಕೆ ತಾವು ಕೂಡ ನಮಗೆ ಸಹಕಾರ ನೀಡಬೇಕಂತ ತಮ್ಮಲ್ಲಿ ನಾನು ಕೇಳಿಕೊಳ್ತಾ ಇದ್ದೇನೆ ಮಕ್ಕಳ ಕಲಿಕೆಯನ್ನು ಉತ್ತೇಜಿಸಲು ಶಿಕ್ಷಕರು ಮಾಡಿರುವ ಈ ಪ್ಲಾನ್ ಸಖತ್ ವರ್ಕೌಟ್ ಆಗಿದ್ದು ಮಕ್ಕಳು ಶಾಲೆ ಕಡೆ ಮುಖ ಮಾಡುತ್ತಿದ್ದಾರೆ ಈಗ ಇವರು ಕ್ಲಾಸ್ ಈಗ ಕೋವಿಡ್ ಬಂದು ನಿಮಿತ್ತವಾಗಿ ಈಗ ಸುತ್ತಿ ಐತೆ ಶಾಲೆ ಆದ್ರೆ ಅವ್ರು ಶಾಲೆಗೆ ಬರದೇ ಇರೋದ್ರಿಂದ ಅವ್ರಿಗೆ ಕಲಿಕೆ ಹಿಂದುಳಿದೈತೆ ಆ ಕಾರಣಕ್ಕಾಗಿ ಈ ನನ್ನ ಮಕ್ಕಳಿಗೆ ನಮ್ಮ ಶಾಲೆ ಮಕ್ಕಳಿಗೆ ನಿಮ್ಮ ಮನೆಯಾಗ ಇರ್ತಕ್ಕಂಥ ಟಿವಿ ಒಳಗ ಚಂದನ್ ಟಿವಿ ಒಳಗ ಇವ್ರಿಗೆ ಕ್ಲಾಸ್ ಈಗ ಹೇಳ್ತಾರ ಅದಕ್ಕೆ ಇವತ್ತರಿಂದ ಅದ್ರ ದಿನಾಂಕ 5/7/2021 ಇವರಿಗೆ ಕಲಿಕೆ ಮಾಡಲಿಕ್ಕೆ ಸರ್ಕಾರ ಒಂದು ಯೋಜನೆ ರೂಪಿಸಿದೆ ಈ ಶಾಲೆ ಮಾಡಿರುವ ಶಿಕ್ಷಕರಿಗೆ ಊರಿನ ಪೋಷಕರಿಂದ ಮೆಚ್ಚುಗೆ ವ್ಯಕ್ತಪಡಿಸಿದರು ನಮ್ಮ ಸರ್ಕಾರದ ಸುತ್ತೋಲೆಯಂತೆ ನಾವು 2021-22 ಸಾಲಿನಲ್ಲಿ ನಾವು ಮಕ್ಕಳಿಗೆ ಶಿಕ್ಷಣ ಕುಂಠಿತ ಆಗಬಾರದು ಅಂತಕ್ಕಂಥ ಒಂದು ದೃಷ್ಟಿಯಿಂದ ನಮ್ಮ ಇಲಾಖೆಯ ಆದೇಶದಂತೆ ಮಕ್ಕಳಿಗೆ ಪರ್ಯಾಯ ಶಿಕ್ಷಣವನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ ಅಂದರೆ ಪರ್ಯಾಯ ಅಂತಂದರೆ ಇವತ್ತು ಚಂದನ್ ಟಿವಿಯಲ್ಲಿ ಆ ಕಾರ್ಯಕ್ರಮಗಳು ಬರದೇ ಇರೋದರಿಂದ ಆ ಕಾರ್ಯಕ್ರಮವನ್ನು ವೀಕ್ಷಿಸಲು ನಮ್ಮ ಎಲ್ಲ ಶಾಲೆಯ ಶಿಕ್ಷಕ ಸಿಬ್ಬಂದಿ ವರ್ಗದವರು ಮನೆ ಮನೆಗೆ ತೆರಳಿ ಪ್ಲಾಪ್ರಿಂಟ್ಸ್ ಮಾಡಿ ನಾವು ಅವರಿಗೆ ಜಾಹೀರಾತನ್ನು ನೀಡುತ್ತಾ ಮನೆಗೆ ಮನೆಗೆ ಹೋಗಿ ಜಾಹೀರಾತನ್ನು ನೀಡಿ ಆ ವರ್ಗಕ್ಕೆ ಸಂಬಂಧಪಡ್ತಕ್ಕಂಥ ವಿಷಯವನ್ನು ಅವರು ನೋಡಲಿಕ್ಕೆ ಅವರಿಗೆ ಆಸಕ್ತಿದಾಯಕವಾದ ಕಲಿಕೆಯನ್ನು ಮಾಡಬೇಕಂತಕ್ಕಂಥ ಒಂದು ಉದ್ದೇಶದಿಂದ ಇವತ್ತು ನಮ್ಮ 1.5 ವರ್ಷದಿಂದ ಕೂಡ ಈ ಒಂದು ಶಿಕ್ಷಣ ಗುಣಮಟ್ಟ ಕುಂಠಿತವಾಗಿ ನಿಮಿತ್ತವಾಗಿ ನಾವು ಬೇರೆ ಬೇರೆ ಆಯಾಮಗಳ ಮೂಲಕವಾಗಿ ಮಕ್ಕಳನ್ನು ಆಕರ್ಷಣೀಯವಾಗಿ ಮಾಡಲು ಸಕಲ ಸಿದ್ಧತೆಯಲ್ಲಿ ನಾವು ನಮ್ಮ ಎಲ್ಲ ಶಿಕ್ಷಕ ಬಂಧುಗಳು ತೊಡಗಿ ಇವತ್ತು ಶಿಕ್ಷಣದ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ಒಂದು ಜವಾಬ್ದಾರಿಯನ್ನು ಈ ಸಂದರ್ಭದಲ್ಲಿ ನಾವು ಮಾಡ್ತಾ ಇದ್ದೀವಿ ಇದೇ ರೀತಿಯಾಗಿ ಹೋದ ವರ್ಷವೂ ಕೂಡ ನಾವು ಸಾಕಷ್ಟು ಈ ಒಂದು ಕೊರೋನಾ ಸಂದರ್ಭದಲ್ಲೂ ಕೂಡ ಹೊಸ ಒಂದು ವಟಾರ ಶಾಲೆ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ವಿನೂತನ ಕಾರ್ಯಕ್ರಮವನ್ನು ಮಾಡಿ ಕೂಡ ಅದು ರಾಜ್ಯಾದ್ಯಂತ ಒಳ್ಳೆಯ ರೀತಿಯಾಗಿ ಒಂದು ಕಲಿಕೆ ಆಗಲಿಕ್ಕೆ ಸಾಧ್ಯ ಆಯಿತು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ವಿಚಾರಗಳಿಗೆ ಮುಕ್ತಾಯ ಮಾಡ್ತೀನಿ ನಮಸ್ಕಾರ ಇನ್ನಷ್ಟು ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ನಾನು ವಿನುತಾ ಕರ್ನಾಟಕ ಟಿವಿ ಇದು ಕನ್ನಡಿಗರ ಧ್ವನಿ